ಸದಲ್ಗಾ ಪಟ್ಟಣದ ದೂದಗಂಗಾ ನದಿ ನೀರಿನ ಮಟ್ಟವನ್ನು ವೀಕ್ಷಿಸಲು ಬೆಳಗಾವಿ ಉತ್ತರ ವಲಯದ ಐಜಿಪಿ ಎಚ್ಜಿ ರಾಘವೇಂದ್ರ ಸುಹಾಸ್ ಮತ್ತು ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾದ ಮಹಾಂತೇಶ್ ಕೌಟಗಿಮಠ್ ಭೇಟಿ ನೀಡಿದರು. ಅಧಿಕಾರಿಗಳಿಗೆ ಮುನ್ಸೂಚನೆ ಮಾರ್ಗಗಳನ್ನು ಸೂಚಿಸಿದರು. ಮಹಾಂತೇಶ್ ಕೌಟಗಿಮಠ್ ಮಾತನಾಡಿ, ಮಹಾರಾಷ್ಟ್ರದಲ್ಲಿ ಸತತವಾಗಿ ಬೀಳುತ್ತಿರುವ ಮಳೆಯಿಂದ ನೀರು ಜಾಸ್ತಿಯಾಗಿದೆ. ಆದರೆ ಎರಡು ದಿನದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ, ನೀರಿನ ಮಟ್ಟವೂ ಕಡಿಮೆಯಾಗಿದೆ. ಆದರೂ ಜನರು ತಮ್ಮ ಸುರಕ್ಷಿತ ಸ್ಥಳಕ್ಕೆ ಸಾಗಬೇಕೆಂದು ತಿಳಿಸಿದರು. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗವಾಗಿರತಕ್ಕಂತ ಚಿಕ್ಕೋಡಿ ತಾಲೂಕಿಗೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಆಗತಕ್ಕಂತ ಮಳೆ ಮತ್ತು ಅಲ್ಲಿ ಉಂಟಾಗಿರತಕ್ಕಂತ ಪ್ರವಾಹದ ಹಿನ್ನೆಲೆಯಲ್ಲಿ ದೂದಗಂಗಾ, ವೇದಗಂಗಾ, ಕೃಷ್ಣಾ, ಪಂಚಗಂಗಾ ಈ ಎಲ್ಲ ನದಿ ಮೂಲಗಳಿಂದ ಸುಮಾರು 2 ಲಕ್ಷ ಕ್ಯೂಸೆಕ್ ನೀರು ಕರ್ನಾಟಕದ ಮಹಾರಾಷ್ಟ್ರದ ಮುಖಾಂತರ ಕರ್ನಾಟಕದ ಈ ನದಿಗಳಿಗೆ ಹರಿದು ಬರ್ತಾ ಇರೋದು ಪ್ರತಿ ವರ್ಷವೂ ನಾವು ಪ್ರವಾಹವನ್ನು ನೋಡಿದ್ದೀವಿ. ಈ ವರ್ಷವೂ ಸಹಿತ ಅಲ್ಲಿರ್ತಕ್ಕಂಥ ಎಲ್ಲ ನದಿಗಳು ಹೆಚ್ಚಿನ ಮಳೆಯಿಂದ ತುಂಬು ಹರಿತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಕಳೆದ 3-4 ದಿನಗಳಿಂದ ಸುಮಾರು 2-2.5 ಲಕ್ಷ ಕ್ಯೂಸೆಕ್ಸ್ ನೀರು ಕರ್ನಾಟಕದ ಈ ನದಿಗಳ ಮುಖಾಂತರ ಕೃಷ್ಣಾ ನದಿಯನ್ನು ಸೇರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಂಬಂಧಪಟ್ಟಂಥ ಚಿಕ್ಕೋಡಿ ತಾಲೂಕಿನ ನದಿ ತೀರದ ಗ್ರಾಮಗಳಿಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನದಿ ತೀರದಲ್ಲಿರ್ತಕ್ಕಂಥ ರೈತರು ಅಥವಾ ಸಾರ್ವಜನಿಕರು ಸುರಕ್ಷಿತ ಸ್ಥಳಗಳಿಗೆ ಹೋಗಬೇಕು ಅಂತಕ್ಕಂಥ ನಿರ್ದೇಶನವನ್ನು ಇವತ್ತು ನೀಡಲಾಗಿದೆ. ಇದರ ಜೊತೆಗೆ ಹೆಚ್ಚುವರಿ ಮಳೆ ಏನು ಇವತ್ತು ಇನ್ನೂ ಆಗ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದಕ್ಕಾಗಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ನದಿ ತೀರದಲ್ಲಿ ಜನರು ಆದಷ್ಟು ಎಚ್ಚರಿಕೆಯಿಂದ ಇರಬೇಕಂತಕ್ಕಂಥ ನಿರ್ದೇಶನಗಳನ್ನು ಸರ್ಕಾರ ಇವತ್ತು ನೀಡಿದೆ. ಕಳೆದ 2 ದಿನಗಳಲ್ಲಿ ಮಳೆ ಕಡಿಮೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪ್ರವಾಹ ಇಳಿಮುಖದ ಹಾದಿಯಲ್ಲಿದೆ ಅಂತ ಹೇಳಬಹುದು. ಇವತ್ತು ಪೊಲೀಸ್ ನಮ್ಮ ಐಜಿ ಸಾಹೇಬರು ಇವತ್ತು ವಿಜಿಟ್ ಮಾಡಿದ್ದಾರೆ. ಅವರು ಸಹಿತ ಪಕ್ಕದ ಮಹಾರಾಷ್ಟ್ರ ರಾಜ್ಯದ ರಾಜಾಪುರ ಬ್ಯಾರೇಜ್ ಸಹಿತ ಇವತ್ತು ವಿಜಿಟ್ ಮಾಡಲಿದ್ದಾರೆ. ಒಟ್ಟು ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಡಳಿತ ಸಂಪೂರ್ಣವಾಗಿ ಪ್ರವಾಹ ನಿಯಂತ್ರಣ ಮಾಡುವಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ತಾಲೂಕಿನ ಜನತೆಗೆ ವಿನಂತಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸುರಕ್ಷಿತ ಸ್ಥಳದಲ್ಲಿರಿ. ಕೋವಿಡ್ ಹಿನ್ನೆಲೆಯಲ್ಲಿ ಸಹಿತ ನಮ್ಮ ನಮ್ಮ ಮಾಸ್ಕ್ಗಳನ್ನು ಧರಿಸೋದು ಮತ್ತು ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವ ಸಹಿತ ಭಾಳ ದೊಡ್ಡ ಜವಾಬ್ದಾರಿ ಇದೆ ಅಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿ ಭಾಳ ದಿವಸ ನಂತರ ನಮ್ಮ ಮಾನ್ಯ ಬರ್ತಾ ಇರ್ತಾರೆ. ಆದರೆ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೂ ಸಹಿತ ತಾಲೂಕಿನ ಆಡಳಿತ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಅವರ ಒಂದು ಭೇಟಿ ಹಿನ್ನೆಲೆಯಲ್ಲಿ ಸಹಿತ ಇಲ್ಲಿ ಕಾನೂನು ಸುವ್ಯವಸ್ಥೆ ಇರಬಹುದು, ಅದರ ಜೊತೆಗೆ ಕೋವಿಡ್ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳಲಿಕ್ಕೆ ಅವರು ಬಂದಿದ್ದಾರೆ. ಇವತ್ತು ಸದಲ್ಗಾ ಪಟ್ಟಣದಲ್ಲಿ ಒಬ್ಬರ ಮನೆಯಲ್ಲಿ ಮಲ್ಕೊಂಡಂಥ ಸಂದರ್ಭದಲ್ಲಿ ಅವರ ಮೃತ್ಯು ಆಗಿದೆ. ಆ ಮನೆಗೂ ಸಹಿತ ನಾವು ಭೇಟಿಯನ್ನು ಕೊಡ್ತಾ ಇದ್ದೀನಿ. ಅವರಿಗೆ ಸರ್ಕಾರದಿಂದ ಏನು ಪರಿಹಾರವನ್ನು ಕೊಡಬೇಕು? ಈಗಾಗಲೇ 5 ಲಕ್ಷ ರೂಪಾಯಿಗಳನ್ನ ಈ ಥರದ ಅನಾಹುತ ಆದಾಗ ಸರ್ಕಾರ ಕೊಡಮಾಡ್ತದೆ. ಅದನ್ನು ಆದಷ್ಟು ಬೇಗ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಸಹಿತ ಸರ್ಕಾರ ಮಾಡಲಿದೆ. ಐಜಿಪಿ ಎಚ್ಜಿ ರಾಘವೇಂದ್ರ ಸುಹಾಸ್ ಅವರು ಮಾತನಾಡಿ, ಪ್ರವಾಹ ಇದು ಪ್ರತಿ ವರ್ಷದ ಸಮಸ್ಯೆಯಾಗಿದೆ. ಅದಕ್ಕೆ ಜನರು ಸುರಕ್ಷಿತ ಸ್ಥಳಕ್ಕೆ ಸಾಗಬೇಕೆಂದು ತಿಳಿಸಿದರು. ಮೊಹರಂ ಹಾಗೂ ಗಣೇಶ ಉತ್ಸವಗಳನ್ನು ಸರ್ಕಾರ ಹೊರಡಿಸಿದ ಗೈಡ್ಲೈನ್ಸ್ ಪ್ರಕಾರ ಆಚರಿಸಬೇಕು ಹಾಗೂ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನು ಬಳಸಬೇಕೆಂದು ತಿಳಿಸಿದರು. ಈಗ ಹೇಳಿದಾಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಡಿಸ್ಟ್ರಿಕ್ಟ್ ಪೊಲೀಸ್ ಮತ್ತು ಎಲ್ಲ ಜನಪ್ರತಿನಿಧಿಗಳು, MLS, MLC ಎಲ್ಲರ ಕ್ಷೇತ್ರದಲ್ಲಿ ಎಲ್ಲ ಜನರಿಗೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ. ಎಲ್ಲ ಥರದ ಪ್ರಯತ್ನವನ್ನು ಮಾಡಿ ನದಿಯಲ್ಲಿ ನೀರಿನ ಫ್ಲೋ ಸುಚಾರುವಾಗಿ ಹೋಗಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮೇಲಿನ ಮಹಾರಾಷ್ಟ್ರದ ಚೀಫ್ ಇಂಜಿನಿಯರ್ಸು ಮತ್ತು ಕರ್ನಾಟಕದ ಚೀಫ್ ಇಂಜಿನಿಯರ್ಸು ಕೋಆರ್ಡಿನೇಷನ್ ಮಾಡ್ತಾ ಇದ್ದಾರೆ. ಯಾವುದೇ ತರಹದ ಡೇಂಜರಸ್ ಸ್ಥಿತಿ ತಲುಪೋದಿಲ್ಲ. ಆದರೆ ನದಿ ಪಾತ್ರದಲ್ಲಿ ಇರುವವರು, ತೋಟದ ಮನೆಗಳನ್ನು ಮಾಡಿಕೊಂಡಿರೋರು, ಫ್ಲಡ್ ಪ್ಲೈನ್ಸ್ನಲ್ಲಿ ಇರುವವರು ಈಗ ಜಾಗನ ಬಿಟ್ಟು ಹಳ್ಳಿಗಳಲ್ಲಿ ಬಂದು ಇರಬೇಕು. ಅವರು ನದಿ ಪಕ್ಕದಲ್ಲೂ ಮನೆ ಕಟ್ಕೊಂಡು ನಾವು ಇಲ್ಲೇ ಇರ್ತೀವಿ ಅಂದರೆ ಅದು ಪ್ರತಿ ವರ್ಷ ಬರೋದು ಎಲ್ಲೆಲ್ಲಿ ತನಕ ನೀರು ಬರುತ್ತೋ ಅಲ್ಲಿ ಬರುತ್ತೆ. ಈಗ ಮಹಾರಾಷ್ಟ್ರದಲ್ಲಿ ಮಳೆ ಕಮ್ಮಿ ಆಗಿದೆ, ಆದ್ದರಿಂದ ಅಲ್ಲಿಂದ ಬಿಡೋ ನೀರು ಸಹ ಕಮ್ಮಿ ಆಗಿದೆ, ಗ್ರ್ಯಾಜುವಲ್ ಆಗಿ ಕಮ್ಮಿ ಆಗುತ್ತೆ. ಯಾವುದೇ ಥರದ ಆತಂಕ ಪಡಬೇಕಾಗಿಲ್ಲ. ಆದರೆ ನದಿ ಪಾತ್ರದಲ್ಲಿರುವವರು ಎಚ್ಚರಿಕೆಯಿಂದ ಜಾಗನ ಖಾಲಿ ಮಾಡಿ ತಮ್ಮ ಮನೆಗಳು ಹಳ್ಳಿಗಳಲ್ಲಿ ಬಂದು ಇರಬೇಕಂತ ನಾನು ಕೇಳ್ಕೊಳ್ತೇನೆ. ಇನ್ಯಾವುದಾದರೂ ಹೆಚ್ಚಿನ ಎಮರ್ಜೆನ್ಸಿ ಇದ್ದರೆ ಹೋದ ವರ್ಷ ಹೇಗೆ ನಾವು ರೇಡಿಯೋ ಸ್ಟೇಷನಿಂದ ನಾವು ಮಾತಾಡಿ ಪ್ರತಿಯೊಂದು ಹಳ್ಳಿಗಳ ಹೆಸರನ್ನು ಹೇಳಿ ಮಾಡಿದ್ವು, ಅದೇ ಥರ ಈ ಸರಿ ಅಂಥ ಸ್ಥಿತಿ ಬಂದಾಗ ನಾವು ಅಟೆಂಡ್ ಮಾಡ್ತೀವಿ.
ಈಗಾಗಲೇ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಜಾಗಗಳಲ್ಲಿ ಎಲ್ಲ ಬ್ರಿಡ್ಜಸ್ ಇಲ್ಲೆಲ್ಲ ನಮ್ಮ ಪೊಲೀಸ್ನವರು ಇದ್ದಾರೆ. ಈ ಜನರು ಯಾವುದೇ ತರಹದ ಆತಂಕ ಪಡಬೇಕಾಗಿಲ್ಲ. ಆದರೂ ವ್ಯಕ್ತಿಗತವಾಗಿ ಪ್ರತಿಯೊಬ್ಬರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಗಣೇಶ ಉತ್ಸವ ಮತ್ತು ಮೊಹರಂ ಉತ್ಸವ ಈಗಾಗಲೇ ನಮ್ಮ DYSP ಮತ್ತು ಇನ್ಸ್ಪೆಕ್ಟರ್ಸು ಎಲ್ಲರೂ ಜನರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಎಪಿಡೆಮಿಕ್ ಆ್ಯಕ್ಟ್ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಧೀನದಲ್ಲಿ ಉತ್ಸವನ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಮಾಡಬೇಕಂತ ಹೇಳ್ತಾರೆ. ಎಲ್ಲರೂ ಮಾಸ್ಕ್ ಹಾಕಿ, ಸರ್ಕಾರ ಸಹ ಒಂದು ಗೈಡ್ಲೈನ್ ಜಾರಿ ಮಾಡಿದೆ. ಆ ಗೈಡ್ಲೈನ್ ಪ್ರಕಾರವಾಗಿ ಮಾಡಿ. ಹಬ್ಬ ಮಾಡೋದು ದೊಡ್ಡದಲ್ಲ, ಹಬ್ಬ ಮಾಡಿದ್ಮೇಲೂ ನಾವೆಲ್ಲ ಜೀವಂತವಾಗಿರ್ಬೇಕು, ಅದು ಬಹಳ ದೊಡ್ಡದು. ನೀವು ದೊಡ್ಡದಾಗಿ ಹಬ್ಬ ಮಾಡ್ತೀವಿ ಅಂತೆಲ್ಲ 100 ಜನ ಸೇರಿಕೊಂಡು ಹಬ್ಬ ಎಲ್ಲ ಮಾಡಿ ಆಮೇಲೆ 10 ದಿನ ಆದಮೇಲೆ ಒಬ್ಬೊಬ್ಬರೇ ಕೊರೋನಾದಿಂದ ಸಾಯುವಂಥ ಸ್ಥಿತಿ ಬರಬಾರ್ದು. ಅದನ್ನು ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಇದ್ದು ಹಬ್ಬವನ್ನು ಮಾಡಬೇಕಂತ ನಾವು ಹೇಳ್ತೀವಿ. ಸರ್ಕಾರ ಕೊಟ್ಟಿರುವ ನಿರ್ದೇಶನಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ. ನೀವು ಪಾಲನೆ ಮಾಡಿ ಅಂತ ನಾವು ಪೊಲೀಸವ್ರನ್ನ ಕಳಿಸ್ಲಿಕ್ಕೆ, ನಮ್ಮಲ್ಲೂ ಸಾಕಷ್ಟು ಜನಕ್ಕೆ ಕೊರೋನಾ ವೈರಸ್ ಬಂದು ಹಾಸ್ಪಿಟಲ್ನಲ್ಲಿದ್ದಾರೆ. ಆದ್ದರಿಂದ ನೀವುಗಳೆಲ್ಲ ಕೊರೋನಾಗೆ ಸಿಗಾಕೊಂಡು 15 ದಿನ ಆದಮೇಲೆ ಹಬ್ಬ ಎಲ್ಲ ಮಾಡಿ ಆಮೇಲೆ 15 ದಿನ ಆದಮೇಲೆ ಪರಿತಪಿಸಬೇಡಿ. ಆದ್ದರಿಂದ ಅದರ ಸಂಬಂಧಪಟ್ಟಾಗೆ ಎಚ್ಚರಿಕೆ. ನೀವು ಚಿಕ್ಕುಡಿ ತಾಲೂಕಿನಲ್ಲಿ ಬಂದಿದ್ದೀರಿ, ಚಿಕ್ಕುಡಿ ತಾಲೂಕಿನ ಸದರದಲ್ಲಿನ ಒಂದು ವಿಷಯ ಅಂದರೆ ಚಿಕ್ಕುಡಿ ತಾಲೂಕಿನ ಬಗ್ಗೆ ಒಂದು ವಿಷಯ ಯಾವುದೋ ಒಂದು ಚೆನ್ನಾಗಿ ಅಡ್ಮಿನಿಸ್ಟ್ರೇಷನ್ ಇದೆ. ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಪೊಲೀಸ್ನವರು ಮತ್ತು ತಹಸೀಲ್ದಾರ್ ACO ಇವರೆಲ್ಲರೂ ಒಳ್ಳೆ ಕೋಆರ್ಡಿನೇಷನ್ ಇಟ್ಕೊಂಡಿದ್ದಾರೆ. 2-3 ದೊಡ್ಡ ಘಟನೆಗಳನ್ನ ಭಾಳ ಚೆನ್ನಾಗಿ ನಿಭಾಯಿಸಿದ್ದೀರಾ. ಲಾಸ್ಟ್ ಇಯರ್ ಫ್ಲಡ್ ಆದಾಗ 5.5 ಲಕ್ಷ ಕ್ಯೂಸೆಕ್ಸ್ ನೀರು ಹರಿದಾಗ ಭಾಳ ಜವಾಬ್ದಾರಿಯುತವಾಗಿ ಎಲ್ಲರೂ ಕೆಲಸ ಮಾಡಿದ್ದೀರಾ. ಕೊರೋನಾ ವೈರಸ್ ಬಂದಾಗೂ ಪಕ್ಕದ ಮಹಾರಾಷ್ಟ್ರದಲ್ಲಿ ಇನ್ಸಿಡೆನ್ಸ್ ಆಗೋದಕ್ಕಿಂತ ಇಲ್ಲಿ ಅಲ್ಲಾಗೋದಕ್ಕೆ ಕಂಪ್ಯಾರಿಸನಲ್ಲಿ ಒಂದು 50-60% ಇಲ್ಲಿ ಕಮ್ಮಿ ಇದೆ. ಇದೊಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ತೋರಿಸುತ್ತೆ. ಇದನ್ನು ಇದು ಜನರು ನೀವು ಜವಾಬ್ದಾರಿಯುತವಾಗಿರೋದಕ್ಕೆ ಅದು ನಡೀತಾ ಇರೋದು. ಇದೇ ಜವಾಬ್ದಾರಿ ನಾಳೆ ಹಬ್ಬಗಳಲ್ಲಿ ಸ್ವಲ್ಪ ತೋರಿಸಿ. ಈ ಸಮಯದಲ್ಲಿ ಚಿಕ್ಕೋಡಿಯ ತಹಶೀಲ್ದಾರರಾದ ಸುಭಾಷ್ ಸಂಪಗಾವಿ, DYSPಗಳಾದ ಮನೋಜ್ ಕುಮಾರ್ ನಾಯ್ಕ್, CPI ಐ ಗುರುನಾಥ್, PSI RY ಬಿಳಗಿ, ಉಪ ತಹಶೀಲ್ದಾರರಾದ ಶೀಲವಂತ್, ಕಂದಾಯ ಅಧಿಕಾರಿಗಳಾದ ನಾಯ್ಕ್, ಪುರಸಭೆ ಮುಖ್ಯಾಧಿಕಾರಿಗಳಾದ PA ಕಲ್ಯಾಣ ಶೆಟ್ಟಿ, ಪುರಸಭೆ ಸದಸ್ಯರಾದ ಲಕ್ಷ್ಮೀಕಾಂತ್ ಹಾಲಪ್ಪನವರ್, ಚೇತನ್ ಪಾಟೀಲ್ ಹಾಗೂ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.